ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ದೆಹಲಿಗೆ ಯಾವಾಗ ಹೋಗ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆದರೆ ಪಕ್ಷ ಬಿಡೋದಿಲ್ಲ. ಈಗ ನೋಡ್ರಿ, ಯಾಕ್ರಿ ಬಿಡ್ತಾರೆ ಪಕ್ಷನ? ಬಿ ಜೆ ಪಿಗೆ ಬರಬೇಕು ಅಂತ ಹೇಳಿದ್ರೆ ಬರೀ ರಾಜಕೀಯ ಕಾರಣಕ್ಕೆ ಬರಲ್ಲ, ಬಿ ಜೆ ಪಿಯ ವಿಚಾರಧಾರೆಯನ್ನು ಒಪ್ಕೊಂಡು ಬರ್ತಾರೆ. ಮತ್ತು ಭಾರತೀಯ ಜನತಾ ಪಾರ್ಟಿ ಈಗ ಈ ರೀತಿ ಅಭೂತಪೂರ್ವವಾಗಿರುವಂಥ ವಿಜಯ ಸಾಧಿಸಿರೋದು, ಕರ್ನಾಟಕದಲ್ಲೂ 28 ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು ಅನ್ನೋದು ನಮ್ಮ ಗುರಿ ಇದೆ. 28 ಕ್ಷೇತ್ರಗಳನ್ನು ಗೆಲ್ತೇವೆ. ಮತ್ತೊಂದು ಬರೆದಿಟ್ಕೊಳ್ಳಿ, ಲೋಕಸಭೆ ಚುನಾವಣೆ ನಂತರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುತ್ತೆ ಅನ್ನುವಂಥ ವಿಶ್ವಾಸ ಕಾಂಗ್ರೆಸ್ಸಿಗರಿಗೆ ಇಲ್ಲ, ಕಾಂಗ್ರೆಸ್ಸಿಗರಿಗೆ ಇಲ್ಲ. ಅಲ್ಲ, ನಿಮಗೇನಂದರೆ ನಮಗೆ ನೋಡಿ 5 ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ, ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಕಾಂಗ್ರೆಸ್ನವರಿಗೆ ವಿಶ್ವಾಸ ಇಲ್ಲ, ಕಾಂಗ್ರೆಸ್ನವರೇ ಬಂಡಾಯ ಎದ್ದಿದ್ದಾರೆ. ಸೀನಿಯರ್ ಎಮ್ ಎಲ್ ಎಗಳಿಂದ ಮೊದಲುಗೊಂಡು ಬಸವರಾಜ ರಾಯರೆಡ್ಡಿ, ನಾವೇನು ಹೇಳ್ಕೊಟ್ಟಿದ್ದೀವಾ? ಬಿ ಆರ್ ಪಾಟೀಲಿಗೆ ನಾವೇನು ಹೇಳ್ಕೊಟ್ಟಿದ್ದೀವಾ? ಪತ್ರ ಚಳವಳಿಯೆಲ್ಲ ಅವ್ರು ಮಾಡ್ತಾ ಇಲ್ವಾ? ಮೂರು ಜನ ಡಿ ಸಿ ಎಂ ಮಾಡಿ, ನಾಲ್ಕು ಜನ ಡಿ ಸಿ ಎಂ ಮಾಡಿ ಅಂತ ಬಿ ಜೆ ಪಿಯವ್ರು ಪ್ರಚೋದನೆ ಕೊಟ್ಟಿದ್ದೀವಾ? ಅದು ಅವರೇ ಮಾಡ್ತಿರೋದು, ಅವರಿಗೆ ವಿಶ್ವಾಸ ಇಲ್ಲ. ಕಾಂಗ್ರೆಸ್ನವ್ರು ಕೇಳಿ ಹಾಳ ಸರ್ಕಾರ ಯಾಕೆ ಬಂತ, ಏನೋ 1 ರೂಪಾಯಿ ಕೆಲಸ ಆಗ್ತಿಲ್ಲ ಅಂತ ಅವರೇ ಬೈತಾ ಇದ್ದಾರೆ. ಹಾಳಾದ ಸರ್ಕಾರ, ನನ್ನ ಮಾತಲ್ಲ, ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು, ಹಾಳಾದ ಸರ್ಕಾರ ಯಾಕೆ ಬಂತು, ಏನೋ 1 ರೂಪಾಯಿ ಕೆಲಸ ಆಗ್ತಿಲ್ಲ, ಬಿ ಜೆ ಪಿ ಇದ್ದಾಗ ಒಳ್ಳೆ ಕೆಲಸ ಆಗ್ತಿತ್ತು ಅಂತ ಕಾಂಗ್ರೆಸ್ನವರು ಹೇಳ್ತಿದ್ದಾರೆ ಅಂತಂದಾಗ, ನೀವು ಲೋಕಸಭೆ ಚುನಾವಣೆವರೆಗೂ ಹೆಂಗೋ ಹಿಂಗೋ ಜೀವ ಉಳಿಸ್ಕೋಬೋದು ಈ ಗೌರ್ಮೆಂಟು, ಲೋಕಸಭೆ ಚುನಾವಣೆ ನಂತರ ಇರುತ್ತೇನೋ ಗ್ಯಾರಂಟಿ ಇಲ್ಲ. ಇದು ನನ್ನ ಮಾತಲ್ಲ, ಕಾಂಗ್ರೆಸ್ಸಿಗರ ಮಾತು.